ಪಂಚರತ್ನ ರಥಯಾತ್ರೆ ರಾಮನಗರ ಕ್ಷೇತ್ರದಿಂದ ಈಗ ಕನಕಪುರ ಕ್ಷೇತ್ರದ ಕಡೆ ಹೋಗ್ತಾ ಇರತಕ್ಕಂಥದ್ದು, ಅದರಲ್ಲೂ ಕೂಡ ಪ್ರಮುಖವಾಗಿ ಏನು ಬೃಹತ್ ರ್ಯಾಲಿ ಮೂಲಕ ಹೋಗ್ತಾ ಇರತಕ್ಕಂಥದ್ದು, ಇದಕ್ಕೂ ಕೂಡ ಸಖತ್ ರೆಸ್ಪಾನ್ಸ್ ಸಿಗ್ತಾ ಇರತಕ್ಕಂಥದ್ದು. ಹೀಗಾಗಿ ಏನು ನಿನ್ನೆಯೂ ಕೂಡ ರಾಮನಗರ ಕ್ಷೇತ್ರದ ಶಾಸಕಿಯಾಗಿರ್ತಕ್ಕಂಥ ಅನಿತಾ ಕುಮಾರಸ್ವಾಮಿ ಅವರು ತಮ್ಮ ಪುತ್ರನನ್ನ ಅಭ್ಯರ್ಥಿ ಮುಂದಿನ 2023 ಚುನಾವಣೆ ಅಭ್ಯರ್ಥಿ ಅಂತ ಈಗಾಗಲೇ ಘೋಷಣೆಯನ್ನ ಮಾಡಿದ್ದಾರೆ. ಬನ್ನಿ ಈಗ ನಿಖಿಲ್ ಕುಮಾರಸ್ವಾಮಿ ಅವರೇ ನಮ್ಮ ಜೊತೆ ಇದ್ದಾರೆ, ಮಾತಾಡ್ತಾ ಹೋಗೋಣ. ಸರ್, ಈಗಾಗಲೇ ಏನು ನಿನ್ನೆ ಅಷ್ಟೇ ನಿಮ್ಮ ತಾಯಿಯವರಾದಂತಹ ಅನಿತಾ ಕುಮಾರಸ್ವಾಮಿ ಅವರು ನಿಮ್ಮನ್ನ ಮುಂದಿನ ವಿಧಾನಸಭಾ ಅಂದ್ರೆ ರಾಮನಗರ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ರೆ ಏನ್ ಹೇಳ್ತೀರಿ ಸರ್? ಸರ್, ಬಹುಶಃ ನಾನೇನು ಕಳೆದ ಒಂದಷ್ಟು ವರ್ಷಗಳಿಂದನೂ ನಿರಂತರವಾಗಿ ನಮ್ಮ ರಾಮನಗರ ತಾಲೂಕು ಇರ್ಬೋದು, ಚನ್ನಪಟ್ಟಣ ತಾಲೂಕು ಇರ್ಬೋದು, ಈ ರೀತಿ ಹಲವಾರು ಜಿಲ್ಲೆಗಳನ್ನ ನಾನು ಮಂಡ್ಯ ಭಾಗದಲ್ಲಿ, ಮೈಸೂರು ಭಾಗದಲ್ಲಿ, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ ಸೇರಿದಂತೆ ಎಲ್ಲ ಏನು ನಾನು ಪ್ರವಾಸವನ್ನು ಮಾಡ್ತಾ ಇದ್ದೇನೆ. ಬಹುತೇಕ ನನಗೆ ರಾಮನಗರ ತಾಲೂಕು ವಿಶೇಷವಾಗಿ ಒಂದು ನಮ್ಮ ಎಲ್ಲ ಸ್ಥಳೀಯವಾದಂಥ ಮುಖಂಡರುಗಳು, ಕಾರ್ಯಕರ್ತರು, ಹಾಗೂ ಈಗಾಗಲೇ ನಾನು ಆರೋಳ್ಳಿ ಮರಳ್ವಾಡಿ ಭಾಗದಲ್ಲಿ ಈಗೇನು ತಾವು ಬಂದಿದ್ದೀರಿ ಇಲ್ಲಿ, ಬಹುತೇಕ ತುಂಬ ಪಂಚಾಯಿತಿ ಟೂರ್ಗಳನ್ನ ಮಾಡಿದ್ದೇನೆ. ಇರ್ತಕ್ಕಂಥ ಪ್ರತಿಯೊಬ್ಬ ಮತದಾರರನ್ನು ಕೂಡ ನಾನು ಕಾಣಿದ್ದೇನೆ ಖುದ್ದಾಗಿ. ಹಾಗಾಗಿ ಬಹುಶಃ ತುಂಬ ಜನ ಯುವಕರು, ಹಿರಿಯರು, ಮಹಿಳೆಯರು, ಪ್ರತಿಯೊಂದು ವರ್ಗದ ಜನತೆ ಕೂಡ ಇವತ್ತು ಏನು ಸನ್ಮಾನ್ಯ ಕುಮಾರಣ್ಣ ಅವರು ಹಾಗೂ ದೇವೇಗೌಡರು ಸಾಹೇಬ್ರನ್ನ ಕಳೆದ 30 ವರ್ಷಗಳಿಂದನೂ ರಾಜಕೀಯವಾಗಿ ಜನ್ಮ ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಇದು. ಹಾಗಾಗಿ ನನ್ನನ್ನು ಕೂಡ ಭಾಳ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಕಾಣತಕ್ಕಂಥ ಜನ ಬಹುಶಃ ಇದೆಲ್ಲ ಗಮನದಲ್ಲಿಟ್ಕೊಂಡು ಶ್ರೀಮತಿ ಅನಿತಾ ಕುಮಾರಸ್ವಾಮಿ ಅವರು ನಿನ್ನೆ ದಿನ ಭಾಳ ಅನಿರೀಕ್ಷಿತ, ನನಗೆ ಅನಿರೀಕ್ಷಿತ, ಯಾಕೆಂದರೆ ಟೌನ್ ಭಾಗದಲ್ಲಿ ನಿನ್ನೆ ದಿನ ಅವರೇನು ಭಾಳ ಭಾವನಾತ್ಮಕವಾಗಿ ನಿನ್ನೆ ನನ್ನ ವಿಚಾರವಾಗಿ ಏನು ಘೋಷಣೆಯನ್ನು ಮಾಡಿದ್ದಾರೆ. ಆದರೆ ಒಂದು ಇಲ್ಲಿ ಪಕ್ಷದ ವರಿಷ್ಠರು, ರಾಜ್ಯಾಧ್ಯಕ್ಷರು ಹಾಗೂ ಪಕ್ಷದಲ್ಲಿ ಇರ್ತಕ್ಕಂಥ ಒಂದು ಕಮಿಟಿ ಏನಿದೆ ಇವರೆಲ್ಲ ಕೂತ್ಕೊಂಡು ಮುಂದಿನ ದಿನಗಳಲ್ಲಿ ಸೂಕ್ತವಾದಂಥ ಒಂದು ನಿರ್ಧಾರವನ್ನು ತಗೊಳ್ತಾರೆ ಅಂತಕ್ಕಂಥದ್ದು ನನ್ನ ಒಂದು ಅನಿಸಿಕೆ. ಸರ್, ನೀವು ರಾಮನಗರ ವಿಧಾನಸಭಾ ಕ್ಷೇತ್ರಕ್ಕೆ 3ನೇ ತಲೆಮಾರು, ಈವರೆಗೂ ಕೂಡ ಸಾಕಷ್ಟು ಅಂದರೆ ಎಲ್ಲ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲೂ ಕೂಡ ವಿಜಯಶಾಲಿಯೇ ಆಗಿದ್ದಾರೆ, ನೀವು ಯಾವ ರೀತಿ ಎಲ್ಲ ತಯಾರಿಯನ್ನು ಮಾಡ್ಕೋತಿದ್ದೀರಿ ಸರ್? ಸರ್, ಕಳೆದ 30 ವರ್ಷದ ಹಿಂದೆ ಅಂದರೆ 94ನೇ ಇಸ್ವಿನಲ್ಲಿ ಏನು ಸನ್ಮಾನ್ಯ ದೇವೇಗೌಡರು ಸಾಹೇಬರು ರಾಮನಗರ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ರು, ಅವತ್ತಿನ ರಾಮನಗರಕ್ಕೂ ಇವತ್ತಿನ ರಾಮನಗರಕ್ಕೂ ಗಜ ಗಜಾಂತರ ವ್ಯತ್ಯಾಸ ಇದೆ ಅಂತಕ್ಕಂಥದ್ದು ನಾವು ಹೇಳ್ತಕ್ಕಂಥದ್ದೆಲ್ಲ ಜನಸಾಮಾನ್ಯರು ಇಲ್ಲಿ ಮಾತನಾಡ್ತಾ ಇದ್ದಾರೆ. ಹಾಗಾಗಿ ಅದರಲ್ಲೂ ವಿಶೇಷವಾಗಿ ಈಗ 18ರ ಚುನಾವಣೆಯಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಚನ್ನಪಟ್ಟಣದಲ್ಲೂ ಕೂಡ ಸ್ಪರ್ಧೆ ಮಾಡಬೇಕು ಅಂತಕ್ಕಂಥ ಒಂದು ಕೂಗು ಕಾರ್ಯಕರ್ತರ ಕೂಗು ಕೇಳಬಂತು. ಅದಕ್ಕೆ ಗೌರವ ಕೊಟ್ಟು ಸನ್ಮಾನ್ಯ ಕುಮಾರಣ್ಣ ಅವರು ಎರಡು ಕಡೆ ಸ್ಪರ್ಧೆ ಮಾಡ್ತಾರೆ. ತದನಂತರ ಏನು 6 ತಿಂಗಳೊಳಗಡೆ ಒಂದು ಚುನಾವಣೆ ನಡೀಬೇಕಾಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ರಾಮನಗರದಲ್ಲಿ ಬಹುತೇಕ ತುಂಬ ಜನ ಕಾರ್ಯಕರ್ತರು ಮುಖಂಡರುಗಳ ಒಂದು ಅಪೇಕ್ಷೆ ಮೇಲೆ ಶ್ರೀಮತಿ ಅನಿತಾ ಕುಮಾರಸ್ವಾಮಿ ಅವರಿಗೆ ಸ್ಪರ್ಧೆ ಮಾಡ್ತಕ್ಕಂಥ ಒಂದು ಅವಕಾಶ ಕುಮಾರಣ್ಣ ಅವರು ಹಾಗೂ ಪಕ್ಷ ತೀರ್ಮಾನ ಕೈಗೊಳ್ತಾರೆ. ಐತಿಹಾಸಿಕವಾದಂಥ ಒಂದು ಗೆಲುವು ನಾವು ಕಂಡು ಅವತ್ತು. ಹಾಗಾಗಿ ಶ್ರೀಮತಿ ಅನಿತಾ ಕುಮಾರಸ್ವಾಮಿ ಅವರು ಕೂಡ ಏನು ಅದರಲ್ಲೂ ವಿಶೇಷವಾಗಿ ನಮ್ಮ ಆರವಳ್ಳಿ ಭಾಗದಲ್ಲಿ 7 ಸೇತುವೆಗಳನ್ನ ಕುಮಾರಣ್ಣ ಅವರು ಈ ಬಾರಿ 2ನೇ ಬಾರಿ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಒಂದೇ ವರ್ಷದಲ್ಲಿ 7 ಸೇತುವೆಗಳನ್ನ ಕಟ್ಟಿರ್ತಕ್ಕಂಥದ್ದು ಜನಸಾಮಾನ್ಯರು ಮಾತನಾಡ್ತಾ ಇದ್ದಾರೆ. ರಸ್ತೆಗಳಿರ್ಬೋದು, ಸಮುದಾಯ ಭವನಗಳಿರ್ಬೋದು, ಈ ರೀತಿ ಆಮೇಲೆ ನೀವು ಟೌನ್ ಭಾಗಕ್ಕೆ ಬಂದರೆ ನಿನ್ನೆ ಮಾತನಾಡ್ತಾ ಇದ್ದೆ, ಇತ್ತೀಚಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಮಳೆ ಆಗಿ ಪ್ರವಾಹ ಆಗಿ ಭಾಳ ಸಮಸ್ಯೆಗೆ ಎದುರಿಸ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಏನು ರಾಮನಗರ ಟೌನ್ ಭಾಗದ ಜನತೆ ಮುಂದಾದರು. ತಡೆಗೋಡೆಗಳನ್ನ ಕಟ್ಟಬೇಕು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಸುಮಾರು 40 ಕೋಟಿ ರೂಪಾಯಿ ತಡೆಗೋಡೆಗೆ ಸ್ಯಾಂಕ್ಷನ್ ಮಾಡಿಸ್ಕೊಂಡಿದ್ದಾರೆ ಈಗ. ಅದೇ ರೀತಿ ಸ್ಲಮ್ ಬೋರ್ಡಿಂದ ಕೆಲವೊಂದಷ್ಟು ಮನೆಗಳು 6 ವರ್ಷಗಳಿಂದ ಆಗಬೇಕಾಗಿತ್ತು, ಅದು ಕೂಡ ಕೆಲಸ ಪ್ರಾರಂಭ ಆಗಿದೆ. ಈ ರೀತಿ ನೀವು ಎಲ್ಲೇ ನೋಡಿದ್ರು ಕ್ಷೇತ್ರದಲ್ಲಿ 4 ಹೋಬಳಿ ಟೌನ್ ಸೇರಿದಂತೆ ಪ್ರತಿಯೊಂದು ಕಡೆಯೂ ಕೂಡ ಸಾರ್ವತ್ರಿಕ ಅಭಿವೃದ್ಧಿ ನಮ್ಮ ಕ್ಷೇತ್ರ ಕಾಣಿರ್ತಕ್ಕಂಥದ್ದು ಶ್ರೀಮತಿ ಅನಿತಾ ಕುಮಾರಸ್ವಾಮಿ ಅವರ ಒಂದು ಅವಧಿನಲ್ಲಿ ಇದೆಲ್ಲ ಜನಗಳು ಗಮನದಲ್ಲಿ ಇಟ್ಕೊಂಡಿದ್ದಾರೆ. ಹಾಗಾಗಿ ನಮಗೆ ಸಂಪೂರ್ಣ ವಿಶ್ವಾಸ ಇದೆ, ಇಲ್ಲಿ ಜಾತ್ಯತೀತ ಜನತಾ ದಳ ಪಕ್ಷದಿಂದ ಯಾರೇ ಅಭ್ಯರ್ಥಿ ಆದರೂ ಕೂಡ ಜನ ಅತ್ಯಂತ ಪ್ರೀತಿಯಿಂದ ನಮ್ಮನ್ನು ಸ್ವಾಗತ ಮಾಡ್ತಾರೆ.
ಸರ್ ನೀವು ಜೆಡಿಎಸ್ ಘಟಕದ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿದ್ದೀರಿ ನೀವು ರಾಮನಗರ ಕ್ಷೇತ್ರವನ್ನ ಹೊರತುಪಡಿಸಿ ರಾಜ್ಯಾದ್ಯಂತ ಪ್ರವಾಸವನ್ನ ಕೈಗೊಳ್ಳಬೇಕಾಗಿರುತ್ತೆ ಹಾಗೆ ಅಲ್ಲೇ ಕೂಡ ಸಂಘಟನೆಯನ್ನ ಮಾಡಬೇಕಾಗಿರುತ್ತೆ ಈ ಒಂದು ನಡುವೆ ರಾಮನಗರ ಕ್ಷೇತ್ರದಲ್ಲಿ ಯಾವೆಲ್ಲ ಸಂಘಟನೆ ಮಾಡಲಿಕ್ಕೆ ಯಾವೆಲ್ಲ ರೀತಿಯ ಕಾರ್ಯಕ್ರಮಗಳನ್ನು ಕೂಡ ಮಾಡ್ಕೊಂಡಿದ್ದೀರಿ ಸರ್ ಸರ್ ಒಂದು ನೀವು ಹೇಳಿದಂಗೆ ಈಗಾಗಲೇ ಕುಮಾರಣ್ಣ ಅವರು ಪಂಚರತ್ನ ರಥಯಾತ್ರೆಯ ಮೂಲಕ ಈಗೇನು ನಾಲ್ಕು ಜಿಲ್ಲೆಗಳು ಮುಕ್ತಾಯ ಆಗಿದೆ ಇನ್ನು ತುಮಕೂರು ಜಿಲ್ಲೆ ಒಂದು ಮೂರು ತಾಲ್ಲೂಕು ಬಿಟ್ಟು ಹೋಗಿದೆ ಮಳೆ ಬಂದಂತ ಒಂದು ಹಿನ್ನೆಲೆಯಲ್ಲಿ ಸ್ವಲ್ಪ ಮೂರು ದಿನ ನಾವು ಸ್ಟಾಪ್ ಮಾಡಿದ್ವಿ ಪ್ರೋಗ್ರಾಮ್ ಆದರೆ ಮತ್ತೊಮ್ಮೆ ಏನು ಪ್ರಾರಂಭ ಮಾಡಿದ್ದೀವಿ ಈಗಾಗಲೇ ಕುಮಾರಣ್ಣ ಅವರು 20 ತಾಸು ಪ್ರತಿದಿನ ದುಡಿಮೆ ಮಾಡ್ತಾ ಇದ್ದಾರೆ ಪಕ್ಷವನ್ನ ಸ್ವತಂತ್ರವಾಗಿ ಅಧಿಕಾರಕ್ಕೆ ತಗೊಂಡು ಬಂದ್ರೆ ಮಾತ್ರ ಈ ಐದು ಪಂಚರತ್ನ ಕಾರ್ಯಕ್ರಮಗಳು ನಾವು ಅನುಷ್ಠಾನಕ್ಕೆ ತಗೊಂಡು ಬರ್ತಕ್ಕಂತದ್ರಲ್ಲಿ ಯಶಸ್ವಿ ಆಗಬಹುದು ಇಲ್ಲಾಂದ್ರೆ ಮತ್ತೆ ಎರಡು ರಾಷ್ಟ್ರೀಯ ಪಕ್ಷಗಳ ಜೊತೆ ನಾವು ಕೈ ಜೋಡಿಸಿದ್ರದಾದ್ರೆ ಯಾವುದೇ ಕಾರಣಕ್ಕೂ ಈ ಪಂಚರತ್ನ ನಾವೇನು ಕಾರ್ಯಕ್ರಮಗಳು ಐದು ಕಾರ್ಯಕ್ರಮಗಳು ಅನ್ಕೊಂಡಿದ್ದೀವಿ ಇದು ಜನಗಳಿಗೆ ತಲುಪಿಸ್ತಕ್ಕಂಥದ್ರಲ್ಲಿ ನಮಗೆ ಭಾಳ ತೊಂದರೆ ಆಗ್ತದೆ ಅದರ ಒಂದು ಹಿನ್ನೆಲೆಯಲ್ಲಿ ಕುಮಾರಣ್ಣ ಅವರೇನು ಅವರ ದುಡಿಮೆಯನ್ನು ಶುರು ಮಾಡಿದ್ದಾರೆ ಹೋರಾಟವನ್ನು ಶುರು ಮಾಡಿದ್ದಾರೆ ಅವರ ಜೊತೆಗೆ ಇವತ್ತು ಯುವಕರನ್ನ ಪಕ್ಷದ ಪರವಾಗಿ ಸೆಳಿತಕ್ಕಂಥ ಒಂದು ಜವಾಬ್ದಾರಿ ನನಗೆ ಇವತ್ತು ಪಕ್ಷ ಏನು ಕೊಟ್ಟಿದೆ ಅದರಲ್ಲೂ ಕೂಡ ಈಗ ನಾನು ಜನವರಿ ತಿಂಗಳಿಂದ ಹಲವಾರು ತಾಲೂಕುಗಳಿಗೆ ಸುಮಾರು 72 ಕ್ಷೇತ್ರ ನಾನು ಈಗಾಗಲೇ ಫೈನಲ್ ಮಾಡಿದ್ದೇನೆ ಪ್ರತಿ ಕ್ಷೇತ್ರಕ್ಕೂ ಭೇಟಿ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಏನು ಮಾಡ್ತೇನೆ ಅದರ ಜೊತೆಯಲ್ಲಿ ಇವತ್ತು ಪಕ್ಷ ನಮಗೆ ನಮ್ಮ ರಾಮನಗರ ತಾಲೂಕಲ್ಲಿ ಪ್ರಬಲವಾಗಿದೆ ಪಕ್ಷದ ಮುಖಂಡರುಗಳು ಕಾರ್ಯಕರ್ತರು ಬಹಳ ಪ್ರಬಲವಾಗಿದ್ದಾರೆ ಶಕ್ತಿಯುತವಾಗಿದ್ದಾರೆ ನಮಗೆ ಯಾವುದೇ ರೀತಿ ಆತಂಕ ಇಲ್ಲ ನಮ್ಮ ಕ್ಷೇತ್ರದಲ್ಲಿ ಹಾಗಾಗಿ ಶ್ರೀಮತಿ ಅನಿತಾ ಕುಮಾರಸ್ವಾಮಿ ಅವರು ಕೂಡ ಭಾಳ ಆಕ್ಟಿವ್ ಇದ್ದಾರೆ ನಾನು ಕೂಡ ಭಾಳ ಆಕ್ಟಿವ್ ಆಗಿ ಓಡಾಡ್ತೇನೆ ಎಲ್ಲೇ ಹೋದರೂ ಕೂಡ ನಾನು ನಮ್ಮ ಕ್ಷೇತ್ರವನ್ನು ಮರೀಲಿಕ್ಕೆ ಆಗೋದಿಲ್ಲ ಹಾಗಾಗಿ ಇದೆಲ್ಲ ಗಮನದಲ್ಲಿ ಇಟ್ಕೊಂಡು ಎರಡೂ ಕೂಡ ಜವಾಬ್ದಾರಿಯನ್ನು ನಿರ್ವಹಿಸ್ತಕ್ಕಂಥ ಒಂದು ಕೆಲಸ ನಾನು ಮಾಡ್ತೇನೆ ಸರ್ ಇದ್ರ ಜೊತೆಗೆ ನಿಮ್ಮ ತಾಯಿ ಅವರು ನಿನ್ನೆ ಒಂದು ಪ್ರಸ್ತಾಪವನ್ನು ಮಾಡಿದ್ದಾರೆ ಏನು ಈ ಒಂದು ಅಭ್ಯರ್ಥಿಯನ್ನ ನೇಮಕವನ್ನು ಮಾಡಿದ್ದೀವಿ ಆ ಒಂದು ನಿಟ್ಟಿನಲ್ಲಿ ಕಾಂಗ್ರೆಸ್ನವರು ಕೂಡ ಈ ಒಂದು ಇದರಲ್ಲಿ ಕುತಂತ್ರವನ್ನು ನಡೆಸ್ತಾರೆ ಅನ್ನೋದು ಕೂಡ ಪ್ರಸ್ತಾಪವನ್ನು ಮಾಡಿದ್ದಾರೆ ಏನು ಹೇಳ್ತೀರಿ ಸರ್ 2019 ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಏನು ರಾಜಕೀಯದ ಷಡ್ಯಂತ್ರಕ್ಕೆ ನಾನು ಬಲಿಯಾದೆ ಬಹುಶಃ ಕಾಂಗ್ರೆಸ್ ಇರ್ಬೋದು BJP ಇರ್ಬೋದು ರೈತ ಸಂಘದವ್ರು ಇರ್ಬೋದು ಇವರೆಲ್ಲ ಸೇರ್ಕೊಂಡು ಏನು ನನ್ನನ್ನು ಸೋಲಿಸ್ಲಿಕ್ಕೆ ಕುಮಾರಣ್ಣನ ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಸೋದಕ್ಕೋಸ್ಕರ ನನ್ನನ್ನು ಬಲಿಪಶು ಮಾಡಿದ್ರು ಇವರೆಲ್ಲ ಸೇರ್ಕೊಂಡು ಅವತ್ತೇನು ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ಹಾಗೂ ಜನತಾದಳ 9 ಚುನಾವಣೆ ಫೇಸ್ ಮಾಡ್ತೀವಿ ಅಂದರು ಆದರೆ ಅದು ಮಂಡ್ಯ ಚುನಾವಣೆ ಆಗಲಿಲ್ಲ ಆ ರೀತಿ ಮಂಡ್ಯ ಜಿಲ್ಲೆಯಲ್ಲಿ ಆದರೆ ಒಂದು ರಾಮನಗರ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ನಿನ್ನೆ ದಿನ ಸನ್ಮಾನ್ಯ ಕುಮಾರಣ್ಣ ಅವರು ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು 100% ಕಾಣದೇ ಇರೋ ಕೈಗಳು ಬರುತ್ತೆ ಈ ಕ್ಷೇತ್ರದಲ್ಲಿ ಈಗ ನಾನು ನಿಂತೇನೆ ಅಂತಕ್ಕಂಥದ್ದು ತೀರ್ಮಾನ ಆಗೋದೇ ಆದರೆ ಮುಂದಿನ ದಿನಗಳಲ್ಲಿ ಸಹಜವಾಗಿ ಕಾಣದೇ ಇರೋ ಕೈಗಳು ಕೈ ಹಾಕ್ತಾರೆ ಇಲ್ಲ ಅಂತ ನಾನು ಹೇಳೋದಿಲ್ಲ ಆದರೆ ನನಗೆ ವಿಶ್ವಾಸ ಇದೆ ಇಲ್ಲಿ ನಮ್ಮ ಕಾರ್ಯಕರ್ತರು ಮುಖಂಡರು ಭಾಳ ಪ್ರಬಲವಾಗಿದ್ದಾರೆ ಅದೇ ರೀತಿ ಕಳೆದ 30 ಹಿಂದೆ ಇದ್ದಂಥ ರಾಮನಗರಕ್ಕೂ ಇವತ್ತಿನ ರಾಮನಗರಕ್ಕೂ ಗಜಗಜಾಂತರ ವ್ಯತ್ಯಾಸ ಇದೆ ಅಭಿವೃದ್ಧಿಯ ವಿಚಾರದಲ್ಲಿ ಅದು ನಾವು ಮಾತನಾಡ್ತಕ್ಕಂಥದ್ದಲ್ಲ ಜನಸಾಮಾನ್ಯರು ಮಾತನಾಡ್ತಾ ಇದ್ದಾರೆ ಹಾಗಾಗಿ ನಮಗೆ ಯಾವುದೇ ಆತಂಕ ಇಲ್ಲ ಯಾರೇ ಬರಲಿ ಜನ ನಮ್ಮ ಪರವಾಗಿ ನಿಲ್ತಾರೆ ಯಾರೇ ಆಮೇಲೆ ಯಾರೇ ನಮ್ಮ ರಾಮನಗರ ವಿಧಾನಸಭಾ ಕ್ಷೇತ್ರದಿಂದ ಅಭ್ಯರ್ಥಿ ಆದರೂ ಕೂಡ ಗೆಲುವು ಇಲ್ಲಿ ಜಾತ್ಯತೀತ ಜನತಾ ದಳ ಪಕ್ಷದ್ದು ಅಂತಕ್ಕಂಥದ್ದು ಬಹಳ ಖಚಿತವಾಗಿ ಕಂಡುಬರ್ತಾ ಇರ್ತಕ್ಕಂಥ ದೃಶ್ಯ ರಾಮನಗರ ಜನತೆ ಈ ಬಾರಿ ಕೈ ಹಿಡಿತಾರ ನೋ ನಾನು ಯಾವುದೇ ಕಾರಣಕ್ಕೂ ಈ ಮಾತು ದಯಮಾಡಿ ದಯಮಾಡಿ ಈ ಮಾತನ್ನು ಮಾತ್ರ ನಾನು ವಾಪಸ್ ತಗೋಬೇಕಾಗ್ತದೆ ತಾವು ನಾನು ಸೋತಿರ್ಬೋದು ಮಂಡ್ಯ ಜಿಲ್ಲೆಯಲ್ಲಿ ಆದರೆ 5.25 ಲಕ್ಷ ಜನ ನನಗೆ ಮತ ಹಾಕಿದ್ದಾರೆ ನಾನು ಅವತ್ತಿಂದ ಇವತ್ತಿಗೆ ದೊಡ್ಡ ಮಟ್ಟದ ಬಹುಮತ ನಿರೀಕ್ಷಣೆ ಮಾಡಲಿಕ್ಕಾಗೋದಿಲ್ಲ ಐತಿಹಾಸಿಕವಾದಂಥ ಗೆಲುವಿಗೆ ಸಾಕ್ಷಿಯಾಯಿತು ಮಂಡ್ಯ ಜಿಲ್ಲೆ ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ನಿಮ್ಗೆ ಗೊತ್ತಿದೆ ಏನು 18 ಮುಂಚೆ ಒಂದು 2 ಮುಂಚಿತವಾಗಿ ರೈತರುಗಳು ಆತ್ಮಹತ್ಯೆ ಮಾಡ್ಕೊಳ್ತಾ ಇರ್ತಕ್ಕಂಥ ಬಹುತೇಕ ತುಂಬ ಸಂಗತಿ ನಾವು ಕಣ್ಣು ಮುಂದೆ ಕಣ್ಣು ಬಂತು ಅದು ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚಾಗಿ ಕಣ್ಣು ಬಂತು ಅವತ್ತು ಕುಮಾರಣ್ಣನ ಸರ್ಕಾರ ಇರಲಿಲ್ಲ ಕುಮಾರಣ್ಣ ಮುಖ್ಯಮಂತ್ರಿ ಇರಲಿಲ್ಲ ಆದರೆ ಪ್ರತಿಯೊಂದು ರೈತ ಸಮುದಾಯದ ಮನೆಗಳಿಗೆ ತೆರಳಿ ಕುಮಾರಣ್ಣ ಅವರು ಸಾಂತ್ವನ ಹೇಳೋದಷ್ಟೇ ಅಲ್ದಿರಾ ವೈಯಕ್ತಿಕವಾಗಿ ಧನ ಸಹಾಯವನ್ನು ಮಾಡಿ ಅವತ್ತು ದೃಢವಾದಂಥ ನಿರ್ಧಾರ ಮಾಡಿದ್ದು ನಾವು ರೈತರ ಸಾಲ ಮನ್ನಾ ಮಾಡಬೇಕು ರೈತರಿಗೆ ಇರ್ತಕ್ಕಂಥ ಭಾರವನ್ನು ನಾವು ಇಳಿಸಬೇಕು ಅಂತಕ್ಕಂಥದ್ದು ಕೇವಲ 14 ಒಂದು ಕಡೆ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳನ್ನ ಮುಂದುವರಿಸಬೇಕು ಇನ್ನೊಂದು ಕಡೆ ನಾವು ಕೊಟ್ಟಂಥ ಮಾತನ್ನು ಉಳಿಸ್ಕೊಂಡಿದ್ದಾರೆ ಇವತ್ತು ಕುಮಾರಣ್ಣ ಅವರು ಹಾಗಾಗಿ ಮಂಡ್ಯ ಜಿಲ್ಲೆನ ಬಿಡ್ತಕ್ಕಂಥ ಪ್ರಶ್ನೆನೇ ಇಲ್ಲ
ಸರ್ ಈಗ ನೀವು ರಾಮನಗರ ಕ್ಷೇತ್ರದ ಜೊತೆಗೆ ಮಂಡ್ಯದಲ್ಲೂ ಏನಾದ್ರು ಸ್ಪರ್ಧೆ ಏನಾದ್ರು ಮಾಡ್ತೀರಾ ಸರ್ ಎಷ್ಟು ಕಡೆ ನಿಲ್ಲಿ ಸರ್ ದಯಮಾಡಿ ಈಗಲೂ ಕೂಡ ನೆನ್ನೆ ದಿನ ನಮ್ಮ ತಾಯಿಯವರು ಏನು ಮಾತನಾಡಿದ್ದಾರೆ ಇದರ ಬಗ್ಗೆ ಇನ್ನು ಪಕ್ಷದ ವರಿಷ್ಠರು ರಾಜ್ಯಾಧ್ಯಕ್ಷರು ಇವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಸೂಕ್ತವಾದ ಸಂದರ್ಭದಲ್ಲಿ ತೀರ್ಮಾನ ಕೈಗೊಳ್ಳುತ್ತಾರೆ ಆ ರೀತಿ ಎಲ್ಲ ಕಡೆ ನೋಡಿ ಈಗ ಕುಟುಂಬದವರೇ ಏಕೆಂದ್ರೆ ಕುಟುಂಬ ರಾಜಕಾರಣ ಅಂತಕಂತದ್ದು ಏನು ಬಿಂಬಿಸುತ್ತಾರೆ ಆದರೆ ಒಂದು ಇಲ್ಲಿ ಪ್ರಮುಖವಾದಂತ ಅಂಶ ಯಾವ ಪಕ್ಷದಲ್ಲಿ ಒಂದು ಕುಟುಂಬ ರಾಜಕಾರಣ ಇಲ್ಲ ಪ್ರತಿ ಜಿಲ್ಲೆನಲ್ಲೂ ಕುಟುಂಬ ರಾಜಕಾರಣ ನಡೆಯತಾ ಇದೆ ಮನೆನಲ್ಲಿ 16 ಜನ ಕುಟುಂಬದಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ ನಮ್ಮ ಮನೆನಲ್ಲಾದರೂ ಇವತ್ತು ಈ ಸನ್ಮಾನ್ಯ ಕುಮಾರಣ್ಣ ಅವರು ರೇವಣ್ಣ ಸಾಹೇಬರು ಅದೇ ರೀತಿ ನಮ್ಮ ತಾಯಿಯವರು ಇವತ್ತು ಕುಟುಂಬದಲ್ಲಿ ಇರತಕ್ಕಂತದ್ದು ಸಕ್ರಿಯವಾಗಿ ರಾಜಕಾರಣದಲ್ಲಿ ಈಗ ನೀವು ಕಾಂಗ್ರೆಸ್ ಪಕ್ಷನೇ ಅಂತ ಹೇಳಿ ಈ ಜಿಲ್ಲೆಲ್ಲ ಅಂತ ಹೇಳಿ ಎಷ್ಟು ಜನ ಇದ್ದಾರೆ ಯಾರು ಚರ್ಚೆ ಮಾಡ್ತಾ ಇದ್ದಾರೆ ಅದರ ಬಗ್ಗೆ ಇಲ್ಲಿ ನಾವು ಯಾವುದೇ ರೀತಿ ಬ್ಯಾಕ್ ಡೋರ್ ಇಂದ ಎಂಟ್ರೆನ್ಸ್ ಕೊಡ್ತಾ ಇಲ್ಲ ನಾವು ಇಲ್ಲಿ ನಾವು ನೇರವಾಗಿ ಜನಗಳ ಹತ್ರ ಹೋಗಿ ಜನಗಳ ವಿಶ್ವಾಸ ಸಂಪಾದನೆ ಮಾಡಿ ಜನ ನಮಗೆ ಮತ ಹಾಕಬೇಕು ಅಂತಕಂತದ್ದು ಅವರು ತೀರ್ಮಾನ ಮಾಡಿ ನಮ್ಮನ್ನ ಗೆಲ್ಸಿದ್ರೆ ಅವಕಾಶ ಮಾಡಿಕೊಟ್ರೆ ಅವರು ಸೇವೆ ಮಾಡ್ತಕ್ಕಂತದ್ರಲ್ಲಿ ನಾವು ಕೆಲಸ ಮಾಡಬಹುದು ಅಷ್ಟೇ ಬಿಟ್ರೆ ನಾವೇನು ಬ್ಯಾಕ್ ಡೋರ್ ಎಂಟ್ರೆನ್ಸ್ ಇಂದ ಬಂದ್ಬಿಟ್ಟು ರಾಜಕಾರಣ ಮಾಡ್ತಾ ಇಲ್ವಲ್ಲ MLC ಆಗಿ ಇನ್ನೊಂದಾಗಿ ಏನು ಮಾಡೋಣ ಅವಶ್ಯಕತೆ ಇಲ್ಲ ನಮಗೆ ಇದಿಷ್ಟು ಏನು JDS ಯುವ ಘಟಕದ ರಾಜ್ಯಾಧ್ಯಕ್ಷ ಅಂತ ನಿಖಿಲ್ ಕುಮಾರ್ ಸ್ವಾಮಿ ಅವರ ಮಾತಾಗಿರ್ತಕ್ಕಂಥದ್ದು ಕ್ಯಾಮರಾಮ್ಯಾನ್ ಮಧು ಜೊತೆ ಮೋಹನ್ ಕುಮಾರ್ ನ್ಯೂಸ್ ಫಸ್ಟ್ ರಾಮನಗರ ನ್ಯೂಸ್ ಫಸ್ಟ್ ಪ್ರತಿ ಕ್ಷಣ ನಿಮ್ಮೊಂದಿಗೆ